ಹೊಸ ಬ್ಲಾಗಿಗೆ ಯಾಕೋ ತುಂಬ ಬೇಜಾರಾಗ್ತಾ ಇತ್ತು. ಸ್ವಲ್ಪ ರಿಫ್ರೆಶ್ ಆಗೋಣ ಅಂತ ಅಂದ್ಬಿಟ್ಟು ಹಂಗೆ ಒಂದು ರೌಂಡ್ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಎಲ್ಲಿಗೆ ಅಂತ ಗೊತ್ತಿಲ್ಲ, ನಾನು ಎಲ್ಲಿ ಹೋಗ್ತೀನಿ ಅಂತಲೂ ಗೊತ್ತಿಲ್ಲ. ಸುಮ್ಮನೆ ರೋಡಲ್ಲಿ ಸೀದಾ ಹೋಗ್ತಾ ಇದ್ದೀನಿ. ರೋಡ್ ಎಲ್ಲಿ ಕೊನೆ ಆಗುತ್ತೆ, ಮನಸ್ಸಲ್ಲಿ ವಾಪಸ್ ಹೋಗೋದು ಅನಿಸುತ್ತೆ, ಅವಾಗ ವಾಪಸ್ ಹೋಗ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಗೊತ್ತಲ್ಲ, ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಮರಳಿ ಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ ಪಯಣ ಶುರುವಾಗಿದೆ. Eternal. ಹೋದರೆ ತುಂಬ ಹಳ್ಳಿಗಳು ಸಿಗುತ್ತೆ ಮತ್ತು ವಾತಾವರಣ ಕೂಡ ಚೆನ್ನಾಗಿರುತ್ತೆ, ತುಂಬ ಗ್ರೀನರಿಯಾಗಿರುತ್ತೆ. ಬೇಜಾರಾದಾಗ ಇದೇ ರೋಡಲ್ಲಿ ಬರ್ತಾಯಿರ್ತೀನಿ ಅವಾಗವಾಗ. ಸೊ ಇವತ್ತು ಬಂದು ಆ ಗ್ರೀನರಿನ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಹಳ್ಳಿ ವಾತಾವರಣ ಹೇಗಿರುತ್ತೆ, ತೋಟ, ಹೊಲ, ಜಮೀನು, ಹಸು ಎಲ್ಲನೂ ಎಕ್ಸ್ಪ್ಲೋರ್ ಮಾಡೋಣ. ನಾನೀಗ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡ್ ಅಂದರೆ ತಮಿಳ್ನಾಡು ಈ ರೋಡಲ್ಲ, ಈ ರೋಡಲ್ಲಿ ಸೊ ಈ ರೋಡಲ್ಲಿ ನೋಡ್ತಾ ಇದ್ರಲ್ಲ ಗ್ರೀನರಿ ಹೆಂಗಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಅವಾಗವಾಗ ಬರ್ತಾ ಇರ್ತೀನಿ ರೋಡಲ್ಲಿ. ಹಳ್ಳಿ ವಾತಾವರಣ ಮಿಸ್ ಮಾಡ್ಕೊಳ್ತಾ ಇದ್ದರೆ ಮೈಸೂರಿಂದ ಈ ರೋಡಲ್ಲಿ ಬಂದರೆ ನನಗೆ ಆ ಫೀಲ್ ಸಿಗುತ್ತೆ, ಹಳ್ಳಿ ವಾತಾವರಣದ ಫೀಲ್ ಸಿಗುತ್ತೆ. ತುಂಬ ಚೆನ್ನಾಗಿದೆ ವೆದರ್, ಮಳೆ ಬರೋ ವಾತಾವರಣ ಕೂಡ ಇದೆ. ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಸುಮ್ಮನೆ ಹೋಗ್ತಾ ಇರುತ್ತೆ. Days passes by, and most long for a place that they never find. I'm afraid I wake up when I die, and it is too late to climb any mountain. Time is up the end. ವೆದರ್ ಸೂಪರ್ ಆಗೈತೆ, ತಂಪಾದ ಗಾಳಿ ಬೀಸ್ತೈತೆ. ತಲೆ ಕೆಟ್ಟು ಖರಾಬಾದಾಗ ಈ ಥರ ಬಂದರೆ ಫ್ರೆಶ್ ಆಗಿ ವಾಪಸ್ ಹೋಗ್ಬೋದು. Eternal. Eternal.
out. When things don't go to plan, I kinda lose my mind. ಬಾನಿಗೊಂದು ಎಲ್ಲೆಯಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. I will be the greatest that you ever seen before, and I'll stay eternal. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನ ನಿಮ್ಮ ಮುಂದೆ ತೊಗೊಂಡು ಬರೋಕ್ಕೆ ಪ್ರಯತ್ನ ಪಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಲೇಬೇಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಬಾಯ್.